ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಭರತ್ ಸರ್ ಮಾತಾಡ್ತಾ ಇರೋದು. ಇವತ್ತು ನಮ್ಮ ದೇಶದ ಅತಿ ದೊಡ್ಡ ಎಜುಕೇಷನ್ ಪ್ಲಾಟ್ಫಾರ್ಮ್ ಅನ್ಅಕಾಡೆಮಿಯಲ್ಲಿ ನಾವು ಪ್ರಚಲಿತ ವಿದ್ಯಮಾನಗಳನ್ನು ಕುರಿತಾಗಿ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಮೊದಲೇದಾಗಿ ಇಂದಿನ ಅಂದರೆ ಜನವರಿ 17ರ ಒಂದು ಪ್ರಚಲಿತ ವಿದ್ಯಮಾನಗಳನ್ನು ನೋಡೋದಾತಂದರೆ, ಮೊದಲಿಗೆ ನಮಗೆ ನ್ಯೂಸ್ ಬರ್ತಾ ಇದೆ, ಸಂವಿಧಾನದ 131ನೇ ವಿಧಿ ಬಗ್ಗೆ ನ್ಯೂಸ್ ಬಂದಿದೆ. ಯಾಕೆ ಸಂವಿಧಾನದ 131ನೇ ವಿಧಿ ಯಾಕೆ ನ್ಯೂಸಲ್ಲಿದೆ, ಯಾಕೆ ನ್ಯೂಸಲ್ಲಿದೆ ಅಂತಂದರೆ, ಇತ್ತೀಚೆಗೆ ಕೇರಳ ಸ್ಟೇಟ್ ಏನಾಗಿದೆ, ಪೌರತ್ವ ನಿಷೇಧ ಕಾಯ್ದೆ ಇದನ್ನು ಸಂವಿಧಾನದ 131ನೇ ಅಡಿಯಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆಯನ್ನು ಮಾಡಿದೆ. ಈಗಾಗಲೇ ನಿಮಗೆ ಗೊತ್ತಿದೆ, ಕಳೆದ ಕೆಲವು ತಿಂಗಳುಗಳಿಂದ ಪೌರತ್ವ ನಿಷೇಧ ಕಾಯ್ದೆ ಸಾಕಷ್ಟು ನ್ಯೂಸಲ್ಲಿ ಬರ್ತಾ ಇದೆ. ಸೊ ಈ ಪೌರತ್ವ ನಿಷೇಧ ಕಾಯ್ದೆಯ ಕುರಿತಾಗಿ ಕೆಲವೊಂದು ಪ್ರಶ್ನೆಗಳನ್ನು ಸುಪ್ರೀಂ ಕೋರ್ಟ್ನಲ್ಲಿ ಇವತ್ತು ಪ್ರಶ್ನೆ ಮಾಡಿದೆ. ಸೊ ಈ ಒಂದು ಹಿನ್ನೆಲೆ ಒಳಗಡೆ ಏನಿದು 131ನೇ ವಿಧಿ ಏನನ್ನು ಹೇಳೋದು, ಸಂವಿಧಾನದ 131ನೇ ವಿಧಿಯ ಪ್ರಕಾರ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ವ್ಯಾಜ್ಯಗಳನ್ನು ಬಗೆಹರಿಸುವಂಥ ಅಧಿಕಾರ ಸರ್ವೋಚ್ಚ ನ್ಯಾಯಾಲಯಕ್ಕಿದೆ. ಇದು ಒಂದರ್ಥದಲ್ಲಿ ಈ ಸರ್ವೋಚ್ಚ ನ್ಯಾಯಾಲಯದ ಒರಿಜಿನಲ್ ಜುರಿಸ್ಡಿಕ್ಷನ್ ಅಡಿಯಲ್ಲಿ ಬರುವಂಥದ್ದು. ಕೇಂದ್ರ ರಾಜ್ಯಗಳ ನಡುವೆ ಇರಲಿ, ಕೇಂದ್ರ ರಾಜ್ಯ ಹಾಗೂ ಇತರ ರಾಜ್ಯಗಳ ನಡುವೆ ಇರಲಿ, ಈ ಒಂದು ವ್ಯಾಜ್ಯಗಳನ್ನು, ಈ ಒಂದು ಕೇಸ್ಗಳನ್ನು ಬಗೆಹರಿಸುವಂಥ ಅಧಿಕಾರ ಸುಪ್ರೀಂ ಕೋರ್ಟ್ಗಿದೆ. ಸೊ 1978ರಲ್ಲಿ ನಾವು ಒಂದು ಪ್ರಕರಣವನ್ನು ಕೂಡ ಇಲ್ಲಿ ನೆನಪು ಮಾಡ್ಕೋಬೋದು. ಯಾವುದಂತಂದರೆ, ಕರ್ನಾಟಕ ಮತ್ತು ಯೂನಿಯನ್ ಆಫ್ ಇಂಡಿಯಾ ಪ್ರಕರಣದಲ್ಲಿ ಅವತ್ತಿನ ಜಸ್ಟಿಸ್ PN ಭಗವತಿ ಅವರು ಹೇಳಿದರು ಏನಂತೇಳಿ, 131ನೇ ವಿಧಿಯ ಅಡಿಯಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಈ ಒಂದು ಪ್ರಕರಣಗಳನ್ನು ನಾವು ಪ್ರಶ್ನೆಯನ್ನು ಕೇಳಬಹುದು. ಯಾವುದು ಸೆಂಟರ್ ಸ್ಟೇಟ್ ರಿಲೇಷನ್ಗೆ ಸಂಬಂಧಪಟ್ಟಂಥ ವ್ಯಾಜ್ಯಗಳು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ನಡುವಿನ ವ್ಯಾಜ್ಯಗಳನ್ನು ನಾವು 131ನೇ ವಿಧಿಯ ಪ್ರಕಾರ ಸುಪ್ರೀಂ ಕೋರ್ಟ್ನಲ್ಲಿ ಪ್ರಶ್ನೆ ಮಾಡಬಹುದು. ಆದರೆ ಈ 131ನೇ ವಿಧಿಯನ್ನು ಯಾವುದೇ ಕಾರಣಕ್ಕೂ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ನಡುವಿನ ರಾಜಕೀಯ ಭಿನ್ನಾಭಿಪ್ರಾಯಗಳನ್ನು ಬಗೆಹರಿಸೋಕ್ಕೆ ಬಳಸಬಾರ್ದು. ರಾಜಕೀಯ ಭಿನ್ನಾಭಿಪ್ರಾಯಗಳು, ಪೊಲಿಟಿಕಲ್ ಡಿಫರೆನ್ಸಸ್ ಬಗೆಹರಿಸಕ್ಕೆ ಇದನ್ನು ಮಾಡಬಾರ್ದು. ಅಕಸ್ಮಾತ್ ನಾವು ಆ ಥರ ಮಾಡಿದರೆ ಇದು ಈ ಒಂದು ವಿಧಿಯ ದುರುಪಯೋಗ ಆದಂತೆ ಆಗ್ತದೆ. ಮತ್ತು ಇದರ ಜೊತೆಗೆ ಇನ್ನೊಂದು ಈಗ 2 ದಿವಸದಿಂದ ನ್ಯೂಸಲ್ಲಿದೆ, ಯಾವುದು ಹೆನ್ಲೆ ಪಾಸ್ಪೋರ್ಟ್ ಸೂಚ್ಯಂಕ ನ್ಯೂಸಲ್ಲಿ ಬರ್ತಾ ಇದೆ, ಹೆನ್ಲೆ ಸೂಚ್ಯಂಕ. ಸೊ ಈ ಒಂದು ಸೂಚ್ಯಂಕದೊಳಗಡೆ ಟೋಟಲ್ ಆಗಿ 199 ದೇಶಗಳ ಪಾಸ್ಪೋರ್ಟ್ಗಳನ್ನು ಪರಿಗಣನೆ ಮಾಡಿಕೊಂಡಿದ್ದಾರೆ. ಇದರೊಳಗಡೆ ಬಹಳ ಶಕ್ತಿಶಾಲಿ ಪಾಸ್ಪೋರ್ಟ್ಗಳು ಯಾವುವು ಅನ್ನೋದನ್ನು ಒಂದು ಲಿಸ್ಟ್ ಮಾಡ್ತಾ ಬಂದಿದ್ದಾರೆ. ಸೊ ಹೆನ್ಲೆ ಪಾಸ್ಪೋರ್ಟಲ್ಲಿ ಈ ಸೂಚ್ಯಂಕದೊಳಗಡೆ ಭಾರತದ ಸ್ಥಾನ ಮತ್ತು ಇತರ ದೇಶಗಳ ಸ್ಥಾನ ಮತ್ತು ಇಲ್ಲಿ ಯಾವ ರೀತಿ ಸ್ಥಾನಮಾನವನ್ನು ಕೊಡ್ತಾ ಹೋಗ್ತಾರೆ ಇದನ್ನು ನಾವು ನೋಡೋಣ. ಮೊದಲೇದಾಗಿ ಇಲ್ಲಿ ಪಾಸ್ಪೋರ್ಟ್ ಸೂಚ್ಯಂಕದೊಳಗಡೆ ಮುಂಚಿತವಾಗಿ ವೀಸಾ ಇಲ್ಲದೆ ಪ್ರಯಾಣಿಸುವ ರಾಷ್ಟ್ರಗಳ ಸಂಖ್ಯೆಯನ್ನು ಆಧರಿಸಿ ಆಯಾ ದೇಶದ ರ್ಯಾಂಕನ್ನು ನಿರ್ಧರಿಸಲಾಗುತ್ತದೆ. ಫಾರ್ ಎಕ್ಸಾಂಪಲ್, ಈಗ ನಾವು ಇಂಡಿಯಾದಲ್ಲಿ ಇದ್ದೀವಿ, ನಾವು ಶ್ರೀಲಂಕಾಕ್ಕೆ ಹೋಗಬೇಕು ಅಥವಾ ಅಮೇರಿಕಾಕ್ಕೆ ಹೋಗಬೇಕು ಅಥವಾ ಲಂಡನ್ಗೆ ಹೋಗಬೇಕು, ಫಸ್ಟ್ ನಾವೆಲ್ಲರೂ ಪಾಸ್ಪೋರ್ಟನ್ನು ಮಾಡಿಸ್ಬೇಕು. ಪಾಸ್ಪೋರ್ಟನ್ನು ಮಾಡಿಸಿದರೆ ನಾವು ಯಾವುದೇ ದೇಶಕ್ಕೆ ಹೋಗಬಹುದು. ಆದರೆ ಆ ದೇಶದವರು ನಮಗೆ ಅವರ ದೇಶದಲ್ಲಿ ಎಷ್ಟು ದಿನ ಇರೋಕ್ಕೆ ಅನುಮತಿಯನ್ನು ಕೊಡ್ತಾರ ಅನ್ನೋದು ಯಾವುದ್ರ ಮೇಲೆ ನಿರ್ಧಾರ ಆಗೋದು, ವೀಸಾ ಮೇಲೆ ನಿರ್ಧಾರ ಆಗೋದು. ಶ್ರೀಲಂಕಾದವರು ನಮಗೆ 15 ದಿವಸ ವೀಸಾ ಕೊಟ್ಟರೆ ನಾವು 15 ದಿವಸ ಶ್ರೀಲಂಕಾಕ್ಕೆ ಹೋಗಿದ್ದು 16ನೇ ದಿವಸ ವಾಪಸ್ ಬರಬೇಕು, ಇದನ್ನು ವೀಸಾ ಅಂತ ಕರಿತೀವಿ. ಈ ವೀಸಾಗೆ ಮೊದಲು ಅಪ್ಲಿಕೇಶನ್ ಹಾಕಬೇಕು, ಎಂಬಸಿಗೆ ಹೋಗಬೇಕು, ಎಂಬಸಿಯಿಂದ ಮತ್ತೆ ರಿಟರ್ನ್ ಬರಬೇಕು, ಇದಕ್ಕೆ ಸುಮಾರು ದಿನಗಳ ಕಾಲ ಹಿಡಿಯೋದು. ಆದರೆ ಈಗೇನು ಬಂದಿದೆ, ಆನ್ ಅರೈವಲ್ ವೀಸಾ ಅಂತ ಬಂದಿದೆ. ನಮಗೆ ಪಾಸ್ಪೋರ್ಟ್ ಒಂದಿದ್ರೆ ಸಾಕು, ನಾವು ಡೈರೆಕ್ಟಾಗಿನೇ ಶ್ರೀಲಂಕಾಕ್ಕೆ ಹೋಗ್ಬಿಡ್ಬೋದು. ಹೋಗಿ ಅಲ್ಲಿ ಏರ್ಪೋರ್ಟಲ್ಲಿ ಕೆಲವೊಂದು ಪ್ರೊಸೀಜರ್ಗಳನ್ನು ಫಾಲೋ ಮಾಡಿ, ಅಲ್ಲಿ ಕೆಲವೊಂದು ಸೈನ್ಗಳನ್ನು ಮಾಡೋದ್ರ ಮುಖಾಂತರ ಅಲ್ಲಿಂದಲೇ ನಮಗೆ ವೀಸಾ ಕೊಡ್ತಾರೆ. ಇದನ್ನು ವೀಸಾ ಆನ್ ಅರೈವಲ್ ಅಂತ ಕರೀತಾರೆ. ಅಂದರೆ ವೀಸಾ ಇಲ್ಲದೇ ಪ್ರಯಾಣ ಮಾಡೋದು, ಅಲ್ಲಿ ಹೋಗಿ ಏರ್ಪೋರ್ಟಲ್ಲೇ ವೀಸಾ ತೊಗೊಂಡ್ಬಿಡು. ಯಾಕಂದರೆ ತಮಗೆ ಗೊತ್ತಿರಬೇಕು, ರೂಲ್ಸ್ ಪ್ರಕಾರ ವೀಸಾ ಇಲ್ಲದೆ ಶ್ರೀಲಂಕಾ ಏರ್ಪೋರ್ಟಿಂದ ಯಾವುದೇ ಇಂಡಿಯನ್ ಹೊರಗಡೆ ಹೋಗೋಕ್ಕೆ ಬರೋದಿಲ್ಲ. ವೀಸಾ ಇರಲೇಬೇಕು, ವೀಸಾ ಇಲ್ಲ ಅಂತಂದರೆ ಏರ್ಪೋರ್ಟಿಂದ ಹೊರಗಡೆ ಹೋಗೋಕ್ಕೆ ಬರೋದಿಲ್ಲ. ಸೊ ಹೀಗಾಗಿ ವೀಸಾ ಇಲ್ಲದೆ ಇನ್ನೊಂದು ರಾಷ್ಟ್ರಕ್ಕೆ ಪ್ರಯಾಣ ಮಾಡುವಂತಹ ಸೌಲಭ್ಯಗಳನ್ನು ನಮಗೆ ಎಷ್ಟು ದೇಶಗಳು ಕೊಟ್ಟಿದ್ದಾವ ಅನ್ನೋದ್ರ ಮೇಲೆ ನಮ್ಮ ಪಾಸ್ಪೋರ್ಟ್ ಎಷ್ಟು ಬಲಶಾಲಿಯಾಗಿದೆ ಅನ್ನೋದು ಗೊತ್ತಾಗ್ತದೆ. ಇಲ್ಲಿ ಮೊದಲನೇ ಸ್ಥಾನದಲ್ಲಿ ಈ ಹೆನ್ಲೆ ಪಾಸ್ಪೋರ್ಟ್ ಸೂಚ್ಯಂಕದೊಳಗಡೆ ಮೊದಲನೇ ಸ್ಥಾನದಲ್ಲಿ ಯಾರಿದ್ದಾರೆ, ಜಪಾನ್ ಇದೆ. ಜಪಾನ್ ದೇಶ ಇವತ್ತು ಜಪಾನ್ನ ಪಾಸ್ಪೋರ್ಟ್ ಯಾರದಾದ್ರೂ ಕಡೆ ಇತ್ತು ಅಂತಂದರೆ ಅವರಿಗೆ 191 ರಾಷ್ಟ್ರಗಳಿಗೆ ಮುಂಚಿತವಾಗಿಯೇ ವೀಸಾ ಇಲ್ಲದೆ ಹೋಗ್ಬೋದು. ಸೊ ಈ ಒಂದು ಅವಕಾಶವನ್ನು ಜಪಾನ್ ಪಾಸ್ಪೋರ್ಟ್ ಹೊಂದಿದಂಥ ಜನರಿಗೆ ಕೊಡ್ತಾ ಇದ್ದಾರೆ. ಅತಿ ಹೆಚ್ಚು ರಾಷ್ಟ್ರಗಳು ಇವತ್ತು ಜಪಾನ್ಗೆ ಈ ಒಂದು ಅವಕಾಶವನ್ನು ಕಲ್ಪಿಸಿತು. ಹೀಗಾಗಿ ಜಪಾನ್ ಪಾಸ್ಪೋರ್ಟ್ ಇಸ್ ದ ಮೋಸ್ಟ್ ಪವರ್ಫುಲ್ ಪಾಸ್ಪೋರ್ಟ್ ಇನ್ ದಿ ವರ್ಲ್ಡ್ ಅಂತಲೇ ಹೇಳ್ಬೋದು, ಅತ್ಯಂತ ಶಕ್ತಿಶಾಲಿ ಪಾಸ್ಪೋರ್ಟ್. ಇನ್ನು ಎರಡನೇ ಸ್ಥಾನದಲ್ಲಿ ಯಾರಿದ್ದಾರೆ, ಎರಡನೇ ಸ್ಥಾನದಲ್ಲಿ ಸಿಂಗಾಪುರ್ ಇದೆ. ಸಿಂಗಾಪುರ್ ಸೌತ್ ಏಷ್ಯನ್ ಕಂಟ್ರಿ, ಇದು 190 ರಾಷ್ಟ್ರಗಳಿಗೆ ವೀಸಾ ಇಲ್ಲದೇ ಮುಂಚಿತವಾಗಿ ನಾವು ಅಲ್ಲಿ ಪ್ರಯಾಣವನ್ನು ಮಾಡಬಹುದು.
ಮೂರನೇ ಸ್ಥಾನದಲ್ಲಿ ದಕ್ಷಿಣ ಕೊರಿಯಾ, ಜರ್ಮನಿ ರಾಷ್ಟ್ರಗಳಿದ್ದಾವ. ಇದೇ ರೀತಿ ರ್ಯಾಂಕಿಂಗ್ ಕೊಡ್ತಾ ಹೋಗಿದ್ದಾರೆ. ಮತ್ತೆ ಸರ್, ಭಾರತದ ರ್ಯಾಂಕಿಂಗ್ ಎಷ್ಟಿದೆ? ಭಾರತದ ಪಾಸ್ಪೋರ್ಟ್ ಸೂಚ್ಯಂಕದೊಳಗಡೆ ರ್ಯಾಂಕ್ ಇದೆ, 84ನೇ ಸ್ಥಾನದಲ್ಲಿ ಭಾರತ ದೇಶ ಇದೆ. 2015ರಲ್ಲಿ 88ನೇ ಸ್ಥಾನದಲ್ಲಿತ್ತು, ಈಗ 84ನೇ ಸ್ಥಾನಕ್ಕೆ ಬಂದಿದೆ. ಸದ್ಯ ನಮ್ಮ ದೇಶದ ಪಾಸ್ಪೋರ್ಟನ್ನು ಹೊಂದಿದಂಥ ನಾಗರಿಕರು 58 ರಾಷ್ಟ್ರಗಳಿಗೆ ವೀಸಾ ಇಲ್ಲದೇ ಮುಂಚಿತವಾಗಿ ಪ್ರಯಾಣವನ್ನು ಮಾಡಬಹುದು. ಮತ್ತು ಇದೇ ಒಂದು ಸೂಚ್ಯಂಕದೊಳಗಡೆ ಚೈನಾ 51ನೇ ಸ್ಥಾನದಲ್ಲಿ. ಇನ್ನೂ ಕೂಡ ನೀವು ಸ್ವಲ್ಪ ಗಮನವಹಿಸೋಕ್ಕೆ ಸಾಧ್ಯ ಆಗಿರಬೇಕು. ಮುಂದುವರೆದಂತೆ ಪಾಕಿಸ್ತಾನ್, ಅಫ್ಘಾನಿಸ್ತಾನ್, ಇರಾಕ್ ಮತ್ತು ಸಿರಿಯಾ ದೇಶಗಳು ಈ ಪಟ್ಟಿಯಲ್ಲಿ ಕೊನೆಯ ಸ್ಥಾನದಲ್ಲಿ ಇದು. ಮತ್ತು ಈ ಒಂದು ಸ್ಥಾನಮಾನವನ್ನು ಕೊಡಬೇಕಂದ್ರೆ ಏನೆಲ್ಲ ಮಾನದಂಡಗಳನ್ನು ನೋಡ್ತಾರ? ಮೊದಲೇದಾಗಿ ಇಲ್ಲಿ ಮಾನದಂಡ ಅಂತಂದರೆ ವಿದೇಶಿಗರಿಗೆ ದೇಶದಲ್ಲಿರಲು ನೀಡುವಂಥ ಸಮಯಾವಕಾಶ. ಒಂದು ಪಾಸ್ಪೋರ್ಟ್ಗೆ ಅಥವಾ ಒಂದು ಸರಿ ವೀಸಾ ಕೊಟ್ಟರೆ ಎಷ್ಟು ದಿವಸ ಇವರು ವೀಸಾ ಕೊಡ್ತಾರೆ? 1 ತಿಂಗಳು ಕೊಡ್ತಾರೋ, 2 ತಿಂಗಳು ಕೊಡ್ತಾರೋ, ಅಥವಾ 10 ವರ್ಷನೂ ಕೊಡ್ತಾರೆ. ಫಾರ್ ಎಕ್ಸಾಂಪಲ್, ಈಗ ಅಮೇರಿಕಾದ ವೀಸಾ 10 ವರ್ಷ ಕೊಡ್ತಾರೆ. ಈ ರೀತಿ ಎಷ್ಟು ದಿವಸ ಸಮಯಾವಕಾಶವನ್ನು ಕೊಡ್ತಾರೆ? ನೆಕ್ಸ್ಟು, ಪ್ರಮುಖ ಪ್ರವಾಸಿ ತಾಣಗಳಿಗೆ ವಿದೇಶಿಗರಿಗೆ ಇರುವಂಥ ಅಲ್ಲಿಯ ನಿರ್ಬಂಧನೆಗಳು. ಕೆಲವೊಂದು ತಾಣಗಳಿಗೆ ವಿದೇಶಿಗರನ್ನು ಬಿಡುವುದಿಲ್ಲ, ಇದನ್ನು ಕೂಡ ಇಲ್ಲಿ ಪರಿಗಣನೆ ಮಾಡೋದು. ಇದರ ಜೊತೆಗೆ ವೈದ್ಯಕೀಯ ತಪಾಸಣೆ, ದೇಶದಲ್ಲಿರುವಂಥ ಕೆಲವೊಂದು ನಿಬಂಧನೆಗಳು, ಎಲ್ಲ ಅಂಶಗಳನ್ನು ಪರಿಗಣನೆ ಮಾಡಿ ಈ ಒಂದು ಸೂಚ್ಯಂಕದೊಳಗಡೆ ಸ್ಥಾನಮಾನವನ್ನು ಕೊಡ್ತಾ ಬರ್ತದೆ. ಒಟ್ಟಿನಲ್ಲಿ ಭಾರತ ದೇಶ 84ನೇ ಸ್ಥಾನದಲ್ಲಿದೆ. ಮೊದಲನೇ ಸ್ಥಾನದಲ್ಲಿ ಜಪಾನ್ ಇದೆ, 2ನೇ ಸ್ಥಾನದಲ್ಲಿ ಸಿಂಗಾಪುರ್ ಇದೆ. ಸೊ ಮೋಸ್ಟ್ ಬಹಳ ಶಕ್ತಿಶಾಲಿಯಾದಂಥ ಪಾಸ್ಪೋರ್ಟ್ ಅಂತಂದರೆ ಜಪಾನ್. ಮುಂದುವರೆದಂತೆ ಈಗಾಗಲೇ ನಾವು ಕೆಲವು ದಿನಗಳಿಂದ ನೋಡ್ತಾ ಇದ್ದೀವಿ, ಇವತ್ತು ಪೇಪರಲ್ಲಿ ಕೂಡ ಸುದ್ದಿ ಬಂದಿದೆ, ಕಾರವಾರದಲ್ಲಿ ವಿರೋಧ ವ್ಯಕ್ತ ಆಗ್ತಾ ಇದೆ. ಯಾವುದಕ್ಕೆ? ಸಾಗರ್ಮಾಲಾ ಯೋಜನೆ. ಸೊ ಸಾಗರ್ಮಾಲಾ ಯೋಜನೆ ಏನಿದು? ನಮ್ಮ ದೇಶದ ಕರಾವಳಿ ಭಾಗದ ಪ್ರಮುಖ ಬಂದರುಗಳನ್ನು ಅಭಿವೃದ್ಧಿಪಡಿಸುವಂಥ ಒಂದು ಯೋಜನೆ. ನಮ್ಮ ದೇಶದ ಕರಾವಳಿಯ ಭಾಗದಲ್ಲಿರ್ತಕ್ಕಂಥ ಪ್ರಮುಖ ಬಂದರುಗಳು, ಅದರಲ್ಲಿಯೂ ಕೂಡ 300-500 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವಂಥ ಬಂದರುಗಳಿಗೆ ಹೆದ್ದಾರಿಯನ್ನು ಕಲ್ಪಿಸೋದು, ಸುಸಜ್ಜಿತ ರೈಲ್ವೆ ವ್ಯವಸ್ಥೆಯನ್ನು ಮಾಡೋದು, ಇವೆಲ್ಲದರ ಮಾಡೋದ್ರ ಮೂಲಕ ಅವುಗಳ ಸರ್ವತೋಮುಖ ಅಭಿವೃದ್ಧಿಗೆ ಒಂದು ಉಪಕಾರಿಯಾಗುವಂಥ ಕೆಲಸ ಮಾಡು. ಇದರ ಜೊತೆಗೆ ಅಲ್ಲೇ ಸಮೀಪದಲ್ಲಿರ್ತಕ್ಕಂಥ ಕೈಗಾರಿಕೆಗಳ ಅಭಿವೃದ್ಧಿಗೆ ಕೂಡ ಒಂದು ಅನುಕೂಲವನ್ನು ಕಲ್ಪಿಸೋದು, ಈ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಸಾಗರ್ಮಾಲಾ ಯೋಜನೆಯನ್ನು 2015 ಮಾರ್ಚ್ 25ರಂದು ನರೇಂದ್ರ ಮೋದಿಯವರು ಅನುಮೋದನೆ ಮಾಡಿದರು. ಸೊ ಅವಾಗ ಇದು ಬಂತು. ಅಂದರೆ ನಮ್ಮ ಸಾಗರ್ಮಾಲಾ ಯೋಜನೆ ಒಳಗಡೆ ಪೋರ್ಟ್ ಲೆಡ್ ಡೆವಲಪ್ಮೆಂಟ್, ಬಂದರುಗಳನ್ನು ಅಭಿವೃದ್ಧಿಪಡಿಸೋದು, ಇದರಿಂದ ಅಂತಾರಾಷ್ಟ್ರೀಯ ವ್ಯಾಪಾರ ವಹಿವಾಟು ಹೆಚ್ಚಾಗೋದು, ದೇಶದೊಳಗಡೆ ಆರ್ಥಿಕತೆ ಗರಿಗೆದರು, ಇದರಿಂದ ಜಾಬ್ ಕೂಡ ಸೃಷ್ಟಿಯಾಗೋದು, ಮುಂದಿನ ದಿನಗಳಲ್ಲಿ ದೇಶದಲ್ಲಿ ಬೇಡಿಕೆ ಹೆಚ್ಚಾಗಿ ಇನ್ನಷ್ಟು ಆರ್ಥಿಕ ಅಭಿವೃದ್ಧಿ ಆಗಲಿ ಅಂತೇಳಿ ಈ ಒಂದು ಯೋಜನೆಯನ್ನು ಜಾರಿಗೆ ತಂದರು. ವಾಣಿಜ್ಯ ಬಂದರುಗಳನ್ನು ಅತ್ಯುತ್ತಮ ಮೂಲ ಸೌಲಭ್ಯಗಳ ಮೂಲಕ ಆಧುನೀಕರಣಗೊಳಿಸೋದು, ಮತ್ತು ಅಲ್ಲಿಂದ ಸರಕುಗಳನ್ನು ಕ್ಷಿಪ್ರಗತಿಯಲ್ಲಿ ಸಾಗಾಟ ಮಾಡೋದು, ಬೇರೆ ಕಡೆ ರಸ್ತೆ, ರೈಲು ಮಾರ್ಗ, ವಿಮಾನ ಮಾರ್ಗಗಳ ಮೂಲಕ ಸಂಪರ್ಕವನ್ನು ಕಲಿಸೋದು. ಒಟ್ಟಿನಲ್ಲಿ ದೇಶದ ಅಭಿವೃದ್ಧಿಗೆ ಮಹತ್ವದ ಕೊಡುಗೆಯನ್ನು ನೀಡುವ ಉದ್ದೇಶ ಸಾಗರ್ಮಾಲಾ ಯೋಜನೆಗಿದೆ. ಏಕೆಂದರೆ ಇವತ್ತು ನಮ್ಮಲ್ಲಿ ಎಷ್ಟೋ ಪದಾರ್ಥಗಳಿಗೆ ಅಂತಾರಾಷ್ಟ್ರೀಯ ಮಾರುಕಟ್ಟೆ ಸಿಗ್ತಾ ಇಲ್ಲ. ನಮ್ಮಲ್ಲಿ ಒಳ್ಳೆಯ ಬಂದರುಗಳು, ಸೌಲಭ್ಯಗಳಿದ್ದು ಬಂದರುಗಳಿಗೆ ಹೋಗೋಕ್ಕೆ ಒಳ್ಳೆಯ ದಾರಿಗಳಿದ್ದು, ರಸ್ತೆ, ರೈಲು ಮಾರ್ಗ, ವಿಮಾನಯಾನ ಇದ್ದು ಅಂತಂದರೆ ನಮ್ಮ ರೈತರು ಅಥವಾ ನಮ್ಮ ವ್ಯಾಪಾರಿಗಳು ಅವನ್ನು ಬೇರೆ ದೇಶಕ್ಕೂ ಕೂಡ ರಫ್ತು ಮಾಡ್ಬೋದು. ಇದರಿಂದ ದೇಶದ ವಹಿವಾಟು ಜಾಸ್ತಿಯಾಗೋದು, ಇದರಿಂದ ದೇಶದ ಒಂದು ಅಭಿವೃದ್ಧಿ ಕೂಡ ಆಗುತ್ತದೆ. ಅದಕ್ಕಾಗಿಯೇ ಸಾಗರ್ಮಾಲಾ ಯೋಜನೆ ಬಂದಿದೆ. ಈಗ ಸಾಗರ್ಮಾಲಾ ಯೋಜನೆಗೆ ಕಾರವಾರದಲ್ಲಿ ಸ್ವಲ್ಪ ವಿರೋಧ ವ್ಯಕ್ತವಾಗ್ತಾ ಇದೆ. ಯಾಕೆ? ಅದಕ್ಕೆ ಕಾರಣಗಳು ಏನು? ಕಾರವಾರ ಬಂದ್ ಕೂಡ ಮಾಡಿದರು. ಇಲ್ಲಿ ಮುಖ್ಯವಾಗಿ ಕಾರವಾರದ ವಾಣಿಜ್ಯ ಬಂದರಿನ ವಿಸ್ತರಣೆ ಕಾಮಗಾರಿ ನಡೀತಾ ಇದೆ. ಇದು ನಡೆದರೆ ಇಲ್ಲಿ ಅದಿರು ಸಾಗಣೆ ಇಂಥ ಚಟುವಟಿಕೆಗಳು ಹೆಚ್ಚಾಗ್ತವೆ. ಏಕೆಂದರೆ ನಮಗೆ ಗೊತ್ತಿದೆ, ಕುದುರೆಮುಖ, ಐರನ್ ಓರ್ ಇರ್ಬೋದು, ಬೇರೆ ಬೇರೆ ಕಡೆ ನಮ್ಮಲ್ಲಿ ಬಳ್ಳಾರಿ ಇರ್ಬೋದು ಅಥವಾ ಚಿತ್ರದುರ್ಗ ಇರ್ಬೋದು, ಶಿವಮೊಗ್ಗ ಇರ್ಬೋದು, ಈ ಒಂದು ಅದಿರು ಏನಾಗ್ತೈತೆ ಅಂದರೆ ಈ ಒಂದು ಬಂದರಿನ ಮೂಲಕ ಬೇರೆ ದೇಶಕ್ಕೆ ಹೋಗು. ಇದು ಜಾಸ್ತಿ ಆಯಿತು ಅಂತಂದರೆ ಆರೋಗ್ಯ ಸಮಸ್ಯೆ ಬರಬಹುದು. ಇದು ಕೂಡ ವಿರೋಧ ವ್ಯಕ್ತವಾಗಕ್ಕೆ ಮೊದಲನೇ ಕಾರಣ. ಇನ್ನು ಎರಡನೇ ಕಾರಣ ಏನು ನಡೀತಾ ಇದೆ? ಬೃಹತ್ ಅಲೆ ತಡೆಗೋಡೆ. ಸೊ ಇಲ್ಲಿ ಬೃಹತ್ ಅಲೆಗಳು ಬರ್ತಾವೆ ಅಂತೇಳಿ ತಡೆಗೋಡೆ ನಿರ್ಮಾಣ ಮಾಡ್ತಾರೆ. ಇದರಿಂದ ಕಡಲ ತೀರದ ಇನ್ನೊಂದು ಭಾಗದಲ್ಲಿ ಕೊರೆತ ಆಗ್ಬೋದು. ಈಗ ಒಂದು ಪಾಯಿಂಟ್ ಏನಂತಂದರೆ ಇಲ್ಲಿ ಅಲೆಗಳು ಬರ್ತಾ ಇದ್ದಾವೆ, ಈ ಅಲೆಗಳು ಬರ್ತಾ ಇರೋದಕ್ಕೆ ಇಲ್ಲೊಂದು ತಡೆಗೋಡೆ ಹಾಕ್ಬಿಡ್ತಾರೆ. ಇದನ್ನು ಮಾಡಿದ್ರು ಅಂತಂದರೆ ಇನ್ನೊಂದು ಕಡೆಗೆ ಪ್ರೆಷರ್ ಜಾಸ್ತಿಯಾಗಿ ಕಡಲ್ ಕೊರೆತಾಗೋದು. ಕಡಲ್ ಕೊರೆತ ಅಂತಂದರೆ ಅಲ್ಲಿ ಭೂಮಿ ಒಳಗಡೆ ಬೀಳ್ತಾ ಹೋಗೋದು, ರೋಡ್ಗಳು ಇವೆಲ್ಲ ಕೆಡ್ತಾ ಹೋಗೋದು, ಇದು ಕೂಡ ಆಗ್ಬೋದು ಅಂತೇಳಿ ಸಾರ್ವಜನಿಕರಲ್ಲಿ ಒಂದು ಭಯ ಇದೆ. ಇದರ ಜೊತೆಗೆ
ಬಂದರು ವಿಸ್ತರಣೆಯಿಂದ, ಕಡಲ ತೀರದ ಮೇಲೆ ಒತ್ತಡ ಹೆಚ್ಚಾಗಿ, ವಾಯುವಿಹಾರ ಇಂಥವೆಲ್ಲ ಅವಕಾಶಗಳು ನಮಗೆ ತಪ್ಪಬಹುದು. ಅಂದರೆ ಜನ ಇನ್ಮೇಲಲ್ಲಿ ವಾಯುವಿಹಾರ ಸ್ವಲ್ಪ ಆರಾಮಾಗಿ ಸಮಯ ಕಳಕ್ಕೆ ಹೋಗಕ್ಕೆ ಆಗದೇನೂ ಇರಬಹುದು. ಇದರ ಜೊತೆಗೆ ಮುಂದಿನ ದಿನಗಳಲ್ಲಿ ಮೀನುಗಾರಿಕೆ ಕೂಡ ತೊಂದರೆ ಆಗ್ಬೋದು. ಅದಕ್ಕಾಗಿ ಜನ ಇದನ್ನು ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಸರ್ಕಾರ ಏನು ಹೇಳ್ತಾ ಇದೆ ಇಲ್ಲಿ? ಸರ್ಕಾರ ಹೇಳ್ತಾ ಇರೋದು ಏನಂತಂದರೆ, 510 meters ಉದ್ದದ ಒಂದು ಜಟ್ಟಿಯನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ, ಇದರಿಂದ 3 ಹಡಗುಗಳು ಏಕಕಾಲದಲ್ಲೇ ಇಲ್ಲಿ ಲಂಗರು ಹಾಕಬಹುದು. ಜಟ್ಟಿ ಅಂತಂದರೆ ಏನು? ಡಾಕ್ ಯಾರ್ಡ್ ಅಂತ ಕರಿತೀವಿ. ಇಲ್ಲಿ ನಾವು ನೋಡ್ಬೋದು, ಇಲ್ಲಿ ನಮಗೆ ಚಿತ್ರದಲ್ಲಿದೆ, ಇದನ್ನು ಜಟ್ಟಿ ಅಂತ ಕರಿತೀವಿ, ಡಾಕ್ ಯಾರ್ಡ್ ಅಂತ ಕರಿತೀವಿ. ಈ ಥರ ಒಂದು ಸ್ವಲ್ಪ ಸ್ಪೇಸ್ ಮಾಡಿರ್ತಾರೆ, ಇಲ್ಲೇನು ಮಾಡ್ತಾರೆ, ನೀರನ್ನು ತುಂಬಿಸ್ತಾರೆ. ಇಲ್ಲಿ ಸಮುದ್ರದ ನೀರನ್ನು ತುಂಬಿಸೋದ್ರಿಂದ ಈ ಸಮುದ್ರದಿಂದ ಇದೇ ನೀರಿನ ಮೂಲಕ ಹಡಗು ಇಲ್ಲಿ ಒಳಗಡೆ ಬರುತ್ತೆ, ಇಲ್ಲಿ ಬಂದಿದೆ, ಈ ಫೋಟೋದಲ್ಲಿ ಬಂದಿದೆ ಎಡಗಡೆ. ಸೊ ಇದು ಬಂದಾಗ ಇಲ್ಲಿಂದ ಎಲ್ಲ ನಮಗೆ ಸರಕು ಸಾಗಣೆಗೆ ಎಲ್ಲ ಅನುಕೂಲ ಆಗ್ತದೆ. ಮತ್ತು ಇಲ್ಲಿರ್ತಕ್ಕಂಥ ಕಂಟೈನರ್ಗಳನ್ನು ಕೆಳಗಿಳಿಸೋದು, ಇಲ್ಲಿದ್ದಂಥ ಕಂಟೈನರ್ಗಳನ್ನು ಮತ್ತೆ ಇಲ್ಲಿಡೋದು, ಇವೆಲ್ಲ ಆದಮೇಲೆ ಮತ್ತೆ ಹಡಗು ಹಿಂದಕ್ಕೋಗಿ ಮತ್ತೆ ಸಮುದ್ರ ಮಾರ್ಗವಾಗಿ ಬೇರೆ ದೇಶಗಳಿಗೆ ಹೋಗುವಂಥದ್ದು. ಇದನ್ನು ಜಟ್ಟಿ ಅಥವಾ ಡಾಕ್ ಯಾರ್ಡ್ ಅಂತ ಕರಿತೀವಿ. ಇಂಥದ್ದು ಸುಮಾರು 500 meters ಉದ್ದದ್ದು ಮಾಡ್ತಾ ಇದ್ದಾರೆ. ಇದನ್ನು ಮಾಡಿದರೆ ಸುಮಾರು 3 ದೊಡ್ಡ ಹಡಗುಗಳು ಒಮ್ಮೆಲೆ ಬರಬಹುದು, ಇದರಿಂದ ಆರ್ಥಿಕತೆ ಗರಿಗೆದಿರೋದು, ಇದು ಸರ್ಕಾರ ಹೇಳುವಂಥದ್ದು. ಇದ್ರ ಜೊತೆಗೆ ಸರ್ಕಾರ ಇನ್ನೊಂದೇನು ಹೇಳ್ತಾ ಇದೆ ಅಂತಂದರೆ, ಮತ್ತೆ ದೊಡ್ಡ ಪ್ರಮಾಣದಲ್ಲಿ ನಾವು ಹೂಳೆತ್ತಕ್ಕೆ ಅವಕಾಶವನ್ನು ಕೊಡ್ತಾ ಇದ್ದೀವಿ, ಇದರಿಂದ ಬೃಹತ್ ಹಡಗುಗಳ ಸಂಚಾರ ಕೂಡ ಸಾಧ್ಯ ಆಗ್ತದೆ. ಅದರ ಜೊತೆಗೆ ಈ ಒಂದು ಬೃಹತ್ ಹಡಗುಗಳು ಬರಕತ್ತು ವ್ಯಾಪಾರ ವಹಿವಾಟು ಜಾಸ್ತಿ ಆಗು, ಮತ್ತು ವ್ಯಾಪಾರ ವಹಿವಾಟು ಜಾಸ್ತಿ ಆದವು ಅಂತಂದರೆ ಇಲ್ಲಿ ಪ್ರತ್ಯಕ್ಷ ಮತ್ತು ಪರೋಕ್ಷವಾಗಿ ಉದ್ಯೋಗ ಅವಕಾಶಗಳು ಹೆಚ್ಚುತ್ತವ, ಮತ್ತು ಮೀನುಗಾರಿಕೆಗೆ ಕೂಡ ಒಂದು ಸಹಾಯ ಆಗ್ತದೆ ಅಂತೇಳಿ ಸರ್ಕಾರ ಹೇಳ್ತಾ ಇದೆ. ಈ ಒಂದು ಹಿನ್ನೆಲೆ ಒಳಗಡೆ ಸಾಗರ್ಮಾಲಾ ಪ್ರಾಜೆಕ್ಟಲ್ಲಿ ಯಾವ ಯಾವ ಬಂದರುಗಳನ್ನು ಕನೆಕ್ಟ್ ಮಾಡ್ತಾ ಇದ್ದಾರ? ಇಲ್ಲಿ ನಮಗೆ ಮೊದಲು ಕಾಂಡ್ಲಾ ಬಂದರು ಗುಜರಾತಲ್ಲಿದೆ, ಪೋರ್ ಬಂದರ್ ಗುಜರಾತಲ್ಲಿದೆ, ಮುಂಬೈ ಪೋರ್ಟ್, ಜವಾಹರ್ಲಾಲ್ ನೆಹರು ಪೋರ್ಟ್, ಮರ್ಮಗಾಂವ್ ಪೋರ್ಟ್, ಮಂಗಳೂರು ಪೋರ್ಟ್, ಕೊಚ್ಚಿ ಪೋರ್ಟ್, ಟುಟಿಕಾರಿನ್, ಚೆನ್ನೈ ಪೋರ್ಟ್, ಎನ್ನೂರ್ ಪೋರ್ಟ್, ವಿಶಾಖಪಟ್ಟಣಂ ಪೋರ್ಟ್, ಪಾರಾದೀಪ್ ಪೋರ್ಟ್ ಆ್ಯಂಡ್ ಹಲ್ದಿಯಾ ಪೋರ್ಟ್. ಈ ಬಂದರುಗಳನ್ನು ನಾವು ಅಭಿವೃದ್ಧಿಪಡಿಸೋದು ಇವತ್ತು ಸಾಗರ್ಮಾಲಾ ಯೋಜನೆಯ ಒಂದು ಉದ್ದೇಶವಾಗಿದೆ. 2015 March 25 ಇದನ್ನು ಅನುಮೋದನೆಯನ್ನು ಮಾಡಿದರು. ಸ್ವಲ್ಪ ಇದನ್ನು ನೆನಪಿಟ್ಕೊಳ್ಳೋಕೆ ಸಾಧ್ಯ ಇರಬೇಕು. ಇದು ಡಾಕ್ ಯಾರ್ಡ್ ಅಥವಾ ಜಟ್ಟಿ ಅಂತ ಕರಿತೀವಿ. ಇದನ್ನು ಮಾಡೋದ್ರಿಂದನೇ ಹಡಗುಗಳು ಒಳಗಡೆ ಬಂದು ಇಲ್ಲೆಲ್ಲ ಅನ್ಲೋಡಿಂಗ್ ಮಾಡೋಕ್ಕೆ ಸಾಧ್ಯ ಆಗೋದು. ಇನ್ನು ಮುಂದುವರೆದಂತೆ ನಮ್ಮ ಕರ್ನಾಟಕ ರಾಜ್ಯ ಹೈಕೋರ್ಟ್ ಇತ್ತೀಚೆಗೆ ಒಂದು ಮಹತ್ವದ ತೀರ್ಪನ್ನು ಕೊಟ್ಟಿದೆ. ಏನು? ಭ್ರಷ್ಟಾಚಾರ ಆರೋಪ ಎದುರಿಸುತ್ತಿರುವಂತಹ ಹಾಲಿ ಮತ್ತು ನಿವೃತ್ತ ಅಧಿಕಾರಿಗಳು, ಹಾಲಿ ಅಂತಂದರೆ ಈಗ ಪ್ರೆಸೆಂಟ್ ಆಗಿರೋರು ಅಥವಾ ರಿಟೈರ್ಡ್ ಆದವರು, ಈ ಅಧಿಕಾರಿಗಳು ಈಗಾಗಲೇ ವಿಚಾರಣೆ ಅಥವಾ ತನಿಖೆಯನ್ನು ಎದುರಿಸಿದ್ದರೆ ಅಂಥ ಪ್ರಕರಣಗಳಿಗೆ ಪೂರ್ವಾನುಮತಿ ಕಡ್ಡಾಯ ಅನ್ವಯಿಸುವುದಿಲ್ಲ. ಅಂದರೆ ಈ ಹಿಂದೇನಾಗಿತ್ತು, 2018 ಕೇಂದ್ರ ಸರ್ಕಾರ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಗೆ ಒಂದು ತಿದ್ದುಪಡಿಯನ್ನು ತಗೊಂಬಂದಿದೆ. ಭ್ರಷ್ಟಾಚಾರ ನಿಗ್ರಹ ಕಾಯ್ದೆ 1988 ಈ ಕಾಯ್ದೆಗೆ 2018 ತಿದ್ದುಪಡಿ ತಂದಿದ್ರು. ಏನಂತೇಳಿ, ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಭ್ರಷ್ಟಾಚಾರ ಆರೋಪಕ್ಕೆ ಸಂಬಂಧಿಸಿದಂತೆ ಸೆಕ್ಷನ್ 17 ಮತ್ತು 19 ತಿದ್ದುಪಡಿ ತಗೊಂಬಂದು ಈ ಅಧಿಕಾರಿಗಳ ವಿರುದ್ಧ ವಿಚಾರಣೆ ಅಥವಾ ತನಿಖೆ ಮಾಡಬೇಕಾದ್ರೆ ಸರ್ಕಾರ ಅಥವಾ ಸಕ್ಷಮ ಪ್ರಾಧಿಕಾರದ ಪೂರ್ವಾನುಮತಿ ಬೇಕಾಗಿತ್ತು. ಸರ್ಕಾರದ ಅನುಮತಿ ಇಲ್ಲದೆ ಇವರ ಮೇಲೆ ತನಿಖೆ ನಡೆಸಿದಂಗಿತ್ತು. ಬಟ್ ಈಗ ಅದನ್ನು ನಮ್ಮ ರಾಜ್ಯ ಹೈಕೋರ್ಟ್ ತೆಗೆದುಹಾಕಿದೆ. ಈಗಾಗಲೇ ಅವ್ರ ಮೇಲೆ ಒಂದು ಸರಿ ವಿಚಾರಣೆ ನಡೆಸಿದರೆ ಅಂಥ ಪ್ರಕರಣಗಳಿಗೆ ಪೂರ್ವಾನುಮತಿ ಬೇಕಾಗಿಲ್ಲ. ಅಂದರೆ ಇದರಿಂದ ಮುಂದಿನ ದಿನಗಳಲ್ಲಿ ಭ್ರಷ್ಟ ಅಧಿಕಾರಿಗಳ ಒಂದು ಏನು ಇದೆ ಅವರ ಸಂಖ್ಯೆ ಕಡಿಮೆ ಆಗೋದು, ಮತ್ತು ಅವ್ರ ವಿರುದ್ಧ ತನಿಖೆಗಳು ಕೂಡ ಜಾಸ್ತಿ ಆಗ್ತಾ ಹೋಗ್ತು. ಸೊ ಇದು ಒಂದು ಒಳ್ಳೆಯ ನಿರ್ಧಾರವನ್ನು ನಮ್ಮ ರಾಜ್ಯ ಹೈಕೋರ್ಟ್ ತೀರ್ಪನ್ನು ಕೊಟ್ಟಿದೆ. ಮತ್ತು ಇದು ಲೋಕಾಯುಕ್ತ ಇರ್ಬೋದು ಅಥವಾ ಭ್ರಷ್ಟಾಚಾರ ನಿಗ್ರಹ ದಳ, ಆ್ಯಂಟಿ ಕರಪ್ಷನ್ ಬ್ಯೂರೋ ಅಂತ ಕರಿತೀವಿ. ಇವರಿಬ್ಬರಿಗೂ ಎರಡು ಸಂಸ್ಥೆಗಳಿಗೂ ಇದು ಅನ್ವಯ ಆಗುವಂಥದ್ದು. ಅಂದರೆ ಈ ಎರಡೂ ಸಂಸ್ಥೆಗಳು ಕೂಡ ಮೊದಲು ಪೂರ್ವಾನ್ವಯ ಪಡೆಯೋದು ಕಡ್ಡಾಯ ಆಗಿತ್ತು, ಇನ್ಮೇಲೆ ಪೂರ್ವಾನ್ವಯ ಪಡೆಯೋದು ಕಡ್ಡಾಯ ಆಗಿರೋದಿಲ್ಲ. ಇನ್ನು ಒನ್ ಲೈನರ್ ಕರೆಂಟ್ ಅಫೇರ್ಸ್. ಸೊ ಇವತ್ತಿನ ಒನ್ ಲೈನರ್ ಕರೆಂಟ್ ಅಫೇರ್ಸ್ಗಳನ್ನು ನಾವು ನೋಡೋದಾತಂದರೆ, ಸದ್ಯ ರಾಷ್ಟ್ರೀಯ ಶಿಕ್ಷಣ ನೀತಿ ಕರಡು ರಚನಾ ಸಮಿತಿಯ ಅಧ್ಯಕ್ಷರು ಯಾರಿದ್ದಾರೆ? ಡಾಕ್ಟರ್ ಕೆ ಕಸ್ತೂರಿ ರಂಗನ್. 2020 ICC U19 ಕ್ರಿಕೆಟ್ ವಿಶ್ವಕಪ್ನಲ್ಲಿ ಇವತ್ತು ದಕ್ಷಿಣ ಆಫ್ರಿಕಾದಲ್ಲಿ ಈ ಒಂದು ಕ್ರಿಕೆಟ್ ಪಂದ್ಯ ಆರಂಭ ಆಗ್ತಾ ಇದೆ. 19 January ಇತ್ತೀಚೆಗೆ ಸುದ್ದಿಯಲ್ಲಿದ್ದ ಬ್ರೂ ಬುಡಕಟ್ಟು ಜನಾಂಗ, ಬ್ರೂ ಈ ಒಂದು ಜನಾಂಗ ಯಾವ ರಾಜ್ಯದವರು, ಇವರು ನಿಜವಾಗಿಯೂ ಯಾವ ರಾಜ್ಯಕ್ಕೆ ಸೇರಿದವರು ಅಂತಂದರೆ ಮಿಜೋರಾಂ ರಾಜ್ಯಕ್ಕೆ ಸೇರಿದವರು. ಇತ್ತೀಚೆಗೆ RBIನ ನೂತನ ಡೆಪ್ಯೂಟಿ ಗವರ್ನರ್ ಆಗಿ ಮೈಕಲ್ ಪಾತ್ರಾ ಆಯ್ಕೆಯಾಗಿದ್ದಾರೆ. ಇವರ ಅಧಿಕಾರ ಅವಧಿ 3 ವರ್ಷಗಳು. ಇದು ವೆರಿ ಇಂಪಾರ್ಟೆಂಟ್. ಇದು ಡೆಪ್ಯೂಟಿ ಗವರ್ನರ್ ಆಫ್ RBI, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ.
ಭಾರತದ ಕೇಂದ್ರೀಯ ಬ್ಯಾಂಕ್ ಅಥವಾ ಸೆಂಟ್ರಲ್ ಬ್ಯಾಂಕ್ ಆಫ್ ಇಂಡಿಯಾ ಅಂತ ಕರಿತೀವಿ. ಇದೀಗ ವಿಶ್ವದ 8 ಅದ್ಭುತಗಳಲ್ಲಿ ಗುಜರಾತ್ನ ಸರ್ದಾರ್ ವಲ್ಲಭ್ ಭಾಯಿ ಪಟೇಲ್ ಅವರ ಏಕತಾ ಮೂರ್ತಿಯನ್ನು ಕೂಡ ಸೇರಿಸಿದರ. ಇದು ದೇಶದ ಹೆಮ್ಮೆ ಅಂತಲೇ ಹೇಳ್ಬೋದು. ತಾಜ್ ಮಹಲ್ ಆದಮೇಲೆ ಏಕತಾ ಪ್ರತಿಮೆ ಕೂಡ ಈ ಒಂದು ಪಟ್ಟಿಯಲ್ಲಿ ಸ್ಥಾನ ಪಡೆದಿದೆ. ವೆಸ್ಟ್ ಇಂಡೀಸ್ನ ಜಾಕ್ವೆಲಿನ್ ವಿಲಿಯಮ್ಸ್ ಇವರು ಪುರುಷರ ಅಂತಾರಾಷ್ಟ್ರೀಯ ಕ್ರಿಕೆಟ್ ಪಂದ್ಯದಲ್ಲಿ ಕಾರ್ಯನಿರ್ವಹಿಸಿದಂಥ ಮೊದಲ ಮಹಿಳಾ ಥರ್ಡ್ ಅಂಪೈರ್ ಆಗಿ ದಾಖಲೆ ಬರೆದಿದ್ದರು. ಇದರ ಜೊತೆಗೆ ಯುನಿಸೆಫ್ನ ವರದಿಯ ಪ್ರಕಾರ, ವಿಶ್ವಸಂಸ್ಥೆಯ ನಿಯೋಗಿ ಸಂಸ್ಥೆ ಯುನಿಸೆಫ್ನ ವರದಿಯ ಪ್ರಕಾರ, ಭಾರತದಲ್ಲಿ ಪ್ರತಿದಿನ ಎರಡು ಸಾವಿರಕ್ಕೂ ಅಧಿಕ ಶಿಶುಗಳ ಮರಣ ಇವತ್ತು ಆಗ್ತಾ ಇದೆ. ಮತ್ತಿನ್ನೊಂದು ಗೊತ್ತಿರಬೇಕು, ಅತಿ ಹೆಚ್ಚು ಶಿಶು ಮರಣಗಳಾಗ್ತಾ ಇರೋದು ಇವತ್ತು ಇಡೀ ಜಗತ್ತಿನೊಳಗಡೆ ಭಾರತದಲ್ಲೇ ಹೈಯೆಸ್ಟ್. ಇದು ಬಹಳ ಕಳವಳಕಾರಿಯಾದಂಥ ಸಂಗತಿ. ಮುಂದುವರೆದಂತೆ ಇತ್ತೀಚೆಗೆ ಕ್ರಾಸ್ ವರ್ಲ್ಡ್ ಬುಕ್ ಅಂತಕ್ಕಂಥ ಒಂದು ಅವಾರ್ಡನ್ನು ಕೊಟ್ಟಿದ್ದರು. ಕ್ರಾಸ್ ವರ್ಲ್ಡ್ ಬುಕ್ ಅವಾರ್ಡನ್ನು ಪಡೆದವರು ಬೆಂಗಳೂರು ಮೂಲದ ಅಮೆರಿಕನ್ ಬರಹಗಾರ್ತಿ ಮಾಧುರಿ ವಿಜಯ್. ಈವರೆಗೆ ಇಂಥ ಒಂದು ಪ್ರಶಸ್ತಿಯನ್ನು ಕೆಲವೇ ಜನರು ಪಡ್ಕೊಂಡಿದ್ರು. ಸಲ್ಮಾನ್ ರಶ್ದಿ ಇರ್ಬೋದು, ವಿಕ್ರಮ್ ಸೇಠ್ ಹಾಗೂ ಕಿರಣ್ ದೇಸಾಯಿ ಇವರಂಥ ಪ್ರಮುಖ ಭಾರತೀಯ ಶ್ರೇಷ್ಠ ಬರಹಗಾರರ ಸಾಲಿನೊಳಗಡೆ ಇವತ್ತು ಮಾಧುರಿ ಕೂಡ ಸೇರ್ಪಡೆಯಾಗಿದ್ದರು. ಇವರು ಬೆಂಗಳೂರು ಮೂಲದವರು, ಅಮೆರಿಕದಲ್ಲಿರು. ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿ ಅಂದರೆ ICC ಇಂಟರ್ನ್ಯಾಷನಲ್ ಕ್ರಿಕೆಟ್ ಕೌನ್ಸಿಲ್ 2019 ಸಾಲಿನ ಪ್ರಶಸ್ತಿಗಳನ್ನು ಘೋಷಣೆ ಮಾಡಿದೆ. ಇಲ್ಲಿ ವಿರಾಟ್ ಕೊಹ್ಲಿ ಅವರಿಗೆ ಸ್ಪಿರಿಟ್ ಆಫ್ ದಿ ಕ್ರಿಕೆಟ್ ಪ್ರಶಸ್ತಿ ದೊರೆತಿದೆ. ಇದರ ಜೊತೆಗೆ ರೋಹಿತ್ ಶರ್ಮಾಗೆ ICC 2019 ವರ್ಷದ ಏಕದಿನ ಕ್ರಿಕೆಟಿಗ ಪ್ರಶಸ್ತಿ ಕೂಡ ದೊರೆತಿದೆ. ಇವತ್ತಿನ ಒನ್ ಲೈನರ್ ಕರೆಂಟ್ ಅಫೇರ್ಸ್. ಸೊ ಇವತ್ತಿನ ಡಿಸ್ಕಷನ್ನಲ್ಲಿ ನಾವು ಇಷ್ಟು ಡಿಸ್ಕಷನ್ ಮಾಡಿದ್ದೀವಿ. ಮುಂದಿನ ಒಂದು ತರಗತಿಯೊಳಗಡೆ ಇನ್ನಷ್ಟು ಮಾಹಿತಿಯನ್ನು ನಾವು ನೋಡೋಣ. ಈ ಒಂದು ವಿಡಿಯೋ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ವಿಶ್ ಯು ಆಲ್ ದ ವೆರಿ ಬೆಸ್ಟ್. ಥ್ಯಾಂಕ್ ಯು.